ಎಕ್ಸರ್ಸೈಸ್ 10.1 ಫೋರ್ತ್ ಕ್ವಶನ್. ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡ್ರಿ, ಫೈಂಡ್ ದ ಏರಿಯಾ ಆಫ್ ಎ ಟ್ರಯಾಂಗಲ್ ಟೂ ಸೈಡ್ಸ್ ಆಫ್ ವಿಚ್ ಆರ್ 18 ಸೆಂಟಿಮೀಟರ್ ಅಂಡ್ 10 ಸೆಂಟಿಮೀಟರ್. ಓಕೆ, ಏನ್ ಕೊಟ್ಟಿದ್ದಾನೆ, ಈಗ ಒಂದು ಟ್ರಯಾಂಗಲ್ ಇದೆ, ಓಕೆ, ಅದ್ರ ಏರಿಯಾ ಕಂಡಿಡಬೇಕು. ಬಟ್ ನಮಗೆ ಅದ್ರದ್ದು ಎರಡೇ ಸೈಡ್ ಕೊಟ್ಟಿದ್ದಾನೆ. ಓಕೆ, ಟ್ರಯಾಂಗಲ್ ಎ ಬಿ ಸಿ ಅಂದ್ರೆ ಅದರಲ್ಲಿ ಬರೀ ಎರಡ್ ಸೈಡ್ ಕೊಟ್ಟಿದ್ದಾನೆ. ಓಕೆ, ಒಂದು 18 ಸೆಂಟಿಮೀಟರ್, ಇನ್ನೊಂದು ಬಂದ್ಬಿಟ್ಟು 10 ಸೆಂಟಿಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. ಓಕೆ, ಇದ್ರ ಏರಿಯಾ ಕಂಡಿಡಬೇಕು. ಆಮೇಲೆ ಏನ್ ಕೊಟ್ಟಿದ್ದಾರೆ ನೋಡ್ರಿ, ಪೆರಿಮೀಟರ್ ಇಸ್ 42. ಸೊ ಪೆರಿಮೀಟರ್ ಕೊಟ್ಟಿದ್ದಾನೆ, ಪೆರಿಮೀಟರ್ ಬಂದ್ಬಿಟ್ಟು ಪೆರಿಮೀಟರ್ ಇಸ್ ಈಕ್ವಲ್ ಟು 42 ಅಂತ ಕೊಟ್ಟಿದ್ದಾರೆ. ಓಕೆ, 42 ಸೆಂಟಿಮೀಟರ್. ಈ ನೀವು ನೋಡ್ರೆ ಪೆರಿಮೀಟರ್ ಅಂದ್ರೆ ನಥಿಂಗ್ ಬಟ್ ಏನು, ಔಟ್ ಸೈಡ್ ಬೌಂಡ್ರಿ ಆಡ್ ಮಾಡ್ಬೇಕು. ಔಟ್ ಸೈಡ್ ಬೌಂಡ್ರಿ ಆಡ್ ಮಾಡಿದ್ರೆ ಪೆರಿಮೀಟರ್ ಅಂತ ಕರಿತೀವಿ. ಸೊ ಔಟ್ ಸೈಡ್ ಬೌಂಡ್ರಿ ಅಂದ್ರೆ ಏನೇನಾಯ್ತು, ಎ ಬಿ ಪ್ಲಸ್ ಬಿ ಸಿ ಪ್ಲಸ್ ಎ ಸಿ ಇಸ್ ಈಕ್ವಲ್ ಟು 42 ಅಂತ ಕೊಟ್ಟಂಗೆ. ಎ ಬಿ ವ್ಯಾಲ್ಯೂ ಏನಿದೆ, 10 ಇದೆ, ಬಿ ಸಿ ವ್ಯಾಲ್ಯೂ 18 ಇದೆ, ಪ್ಲಸ್ ಎ ಸಿ ಇಸ್ ಈಕ್ವಲ್ ಟು 42. ಈಗ 10 + 18 ಏನಾಯ್ತು, 28 ಆಯ್ತು. ಓಕೆ, ಪ್ಲಸ್ ಎ ಸಿ ಇಸ್ ಈಕ್ವಲ್ ಟು 42. ಈಗ ಎ ಸಿ ಇಸ್ ಈಕ್ವಲ್ ಟು 42. ಓಕೆ, ಈ ಪ್ಲಸ್ 28 ರೈಟ್ ಸೈಡ್ ಹೋದ್ರೆ ಏನಾಗುತ್ತೆ, -28 ಆಗುತ್ತೆ. ಎ ಸಿ ವ್ಯಾಲ್ಯೂ ಏನಾಗುತ್ತೆ, 42 - 28 14 ಆಗುತ್ತೆ. ಸೊ ಎ ಸಿ ವ್ಯಾಲ್ಯೂ ಎಷ್ಟು, 14 ಸೆಂಟಿಮೀಟರ್ ಅಂತ ಗೊತ್ತಾಯ್ತು. ಓಕೆ, ಸೊ ಅದನ್ನ ನಾವು ಫೈಂಡ್ ಔಟ್ ಮಾಡಿವಿ, ಇದು ಬಂದ್ಬಿಟ್ಟು 14 ಸೆಂಟಿಮೀಟರ್ ಆಯ್ತು. ಓಕೆ, ಈಗ ನಮಗೆ ಏನೇನು ಗೊತ್ತಾಯ್ತು, ಇದು ಬಂದು ಎ ವ್ಯಾಲ್ಯೂ, ಎ ವ್ಯಾಲ್ಯೂ 10 ಅಂತ ಗೊತ್ತಾಯ್ತು, ಆಮೇಲೆ ಪಿ ವ್ಯಾಲ್ಯೂ 18 ಅಂತ ಗೊತ್ತಾಯ್ತು, ಆಮೇಲೆ ಸಿ ವ್ಯಾಲ್ಯೂ ಏನು, 14 ಅಂತ ಗೊತ್ತಾಯ್ತು. ಓಕೆ, ಈಗ ನಾವೇನ್ ಮಾಡೋಣ, ಎಸ್ ಕಂಡಿಡಿಯೋಣ. ಎಸ್ ಇಸ್ ಈಕ್ವಲ್ ಟು ಏನು, ಎ ಪ್ಲಸ್ ಬಿ ಪ್ಲಸ್ ಸಿ ಬೈ 2. ಎಸ್ ಇಸ್ ಈಕ್ವಲ್ ಟು ಏನು, 10 + 18 + 14 / 2. ಈಗ ನೀವು ನೋಡಿದ್ರೆ ಇದಿಷ್ಟು ಆಡ್ ಮಾಡ, 10 + 18 = 28, 28 + 14 = 42 / 2 ಆಯ್ತು. ಈಗ ಕ್ಯಾನ್ಸಲ್ ಮಾಡಿದ್ರೆ 2 2 ಜಾ 2 1 ಜಾ, ಎಸ್ ವ್ಯಾಲ್ಯೂ ಏನು, 21 ಅಂತ ಗೊತ್ತಾಯ್ತು. ಓಕೆ, ಈಗೇನ್ ಮಾಡೋಣ, ಏರಿಯಾ ಆಫ್ ಟ್ರಯಾಂಗಲ್ ಫಾರ್ಮುಲಾ ಅಪ್ಲೈ ಮಾಡೋಣ. ಏರಿಯಾ ಆಫ್ ಟ್ರಯಾಂಗಲ್ ಇಸ್ ಈಕ್ವಲ್ ಟು ರೂಟ್. ಓಕೆ, ನಾನೀಗ ಏನ್ ಮಾಡ್ತೀನಿ, ಒಂದ್ ಸ್ವಲ್ಪ ಸೈಡ್ ತಗೊಂತೀನಿ, ರೂಟ್ ಎಸ್ ಇಂಟು ಎಸ್ ಮೈನಸ್ ಎ ಇಂಟು ಎಸ್ ಮೈನಸ್ ಬಿ ಇಂಟು ಎಸ್ ಮೈನಸ್ ಸಿ. ಓಕೆ, ಈ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ಕೊಂತ ಹೋಗೋಣ. ಎಸ್ ವ್ಯಾಲ್ಯೂ 21 - 21 ಮೈನಸ್, ಎ ವ್ಯಾಲ್ಯೂ ಏನಿದೆ ನೋಡ್ರಲ್ಲಿ, ಎ ವ್ಯಾಲ್ಯೂ 10 ಇದೆ, ಇಂಟು ಎಸ್ ವ್ಯಾಲ್ಯೂ 21 ಮೈನಸ್ ಬಿ ವ್ಯಾಲ್ಯೂ ಏನಿದೆ, 18 ಇದೆ, ಇಂಟು ಎಸ್ ವ್ಯಾಲ್ಯೂ ಏನು, 21 ಮೈನಸ್ ಸಿ ವ್ಯಾಲ್ಯೂ ಏನಿದೆ, 14 ಇದೆ. ಓಕೆ, ಈಗ 21, ಓಕೆ, 21 ಅಲ್ಲಿ 10 ಹೋದ್ರೆ ಎಷ್ಟು, 11. ಓಕೆ, 21 ಅಲ್ಲಿ 18 ಹೋದ್ರೆ 3, 21 ಅಲ್ಲಿ 14 ಹೋದ್ರೆ 7. ಓಕೆ, ಈಗ ನೆಕ್ಸ್ಟ್, ಈಗ 21 ಸಿಂಪ್ಲಿಫೈ ಮಾಡಿ ಬರೆಯೋಣ. 21 ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ, 3 7 - 7 1. ಸೊ 21 ನಾನು ಏನಂತ ಬರಿಬೋದು, 3 × 7 ಅಂತ ಬರಿಬೋದು. ಈಗ 11 ಸಿಂಪ್ಲಿಫೈ ಮಾಡಕ್ ಬರುತ್ತಾ, 11 ಸಿಂಪ್ಲಿಫೈ ಮಾಡಕ್ ಬರಲ್ಲ, ಯಾಕಂದ್ರೆ ಆ ಟೇಬಲ್ ಅಲ್ಲಿ ಹೋಗಲ್ಲ. 11 ಆಸ್ ಇಟ್ ಈಸ್ ಅಂತ ಬರಿತೀನಿ. 3 ಕೂಡ ಲೈಕ್ ಅದನ್ನ ಸಿಂಪ್ಲಿಫೈ ಮಾಡಕ್ ಬರಲ್ಲ, 7 ಕೂಡ ಸಿಂಪ್ಲಿಫೈ ಮಾಡಕ್ ಬರಲ್ಲ. ಈಗ ನೀವು ನೋಡಿದ್ರೆ 2 3 ಇದ್ರೆ 1 3 ಹೊರಗಡೆ ಬರುತ್ತೆ, 2 7 ಇದ್ರೆ 1 7 ಹೊರಗಡೆ ಬರುತ್ತೆ. ಓಕೆ, ಒಳಗಡೆ ಏನು ಉಳಿತು, ಬರೇ 11 ಒಂದು ಉಳಿತು. ಸೊ ಈಗೇನಾಯ್ತು, 3 7 - 21 √11. ಇಲ್ಲಿ ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಸೊ ನಾವೇನ್ ಬರಬೇಕು, ಸೆಂಟಿಮೀಟರ್ ಸ್ಕ್ವೇರ್. ಏರಿಯಾ ಯಾವಾಗಲೂ ಸ್ಕ್ವೇರ್ ಅಲ್ಲಿ ಇರುತ್ತೆ. ಸೊ ಈಗ ಏರಿಯಾ ಆಫ್ ಟ್ರಯಾಂಗಲ್ ಇಸ್ ಈಕ್ವಲ್ ಟು 21 √11 ಸೆಂಟಿಮೀಟರ್ ಸ್ಕ್ವೇರ್. ಇದು ಬಂದು ಆನ್ಸರ್. ಓಕೆ, ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ, ಓಕೆ, ನಿಮಗೆ ನಾನು ಇನ್ಸ್ಟಾಗ್ರಾಮ್ ಚಾನಲ್ ಲಿಂಕು, ಟೆಲಿಗ್ರಾಮ್ ಚಾನಲ್ ಲಿಂಕು, ಮತ್ತೆ ಇರಾನ್ ಫಾರ್ಮುಲಾ ಫುಲ್ ಹೆಸರು ಲಿಂಕ್ ಹಾಕಿರ್ತೀನಿ, ಅದನ್ನ ನೋಡ್ರಿ. ಆಮೇಲೆ ನೀವು ಇನ್ಸ್ಟಾಗ್ರಾಮ್ ಮತ್ತೆ ಟೆಲಿಗ್ರಾಮ್ ಚಾನಲ್ ಫಾಲೋ ಮಾಡ್ರಿ. ಅದರಿಂದ ಅಡ್ವಾಂಟೇಜ್ ಏನಂದ್ರೆ, ನಿಮಗೆ ಏನಾದರೂ ಡೌಟ್ ಇದ್ರೆ ನೀವು 1 to 1 ಮೆಸೇಜ್ ಮಾಡಿಬಿಟ್ಟು ಡೌಟ್ನ ಕ್ಲಾರಿಫೈ ಮಾಡ್ಕೋಬಹುದು. ಆಮೇಲೆ ಏನಾದರೂ ಅಪ್ಡೇಟ್ ಇದ್ರೆ, ಓಕೆ, ಲೈಕ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿರೋದು, ಇಲ್ಲ ಏನಾದರೂ ಇಂಪಾರ್ಟೆಂಟ್ ಕ್ವಶನ್ ಇರೋದು, ಏನಾದರೂ ವಿಡಿಯೋ ಮಾಡಿದ್ರೆ ಅದರ ಅಪ್ಡೇಟ್ ನಿಮಗೆ ಇಮಿಡಿಯೇಟ್ ಆಗಿ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇನ್ಸ್ಟಾಗ್ರಾಮ್ ಮತ್ತು ಟೆಲಿಗ್ರಾಮ್ ಚಾನಲ್ನ ಫಾಲೋ ಮಾಡಿ.